ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋನ ಟಾಪಿಕ್ ಏನಂದರೆ, ಕೋಲ್ಡ್ ಆಗ್ತಾಯಿದೆ. ಕ್ಲೈಮೇಟು ತುಂಬ ಕೋಲ್ಡ್ ಇದೆ. ಅದರಿಂದ ಹಕ್ಕಿಗಳಿಗೆ ತುಂಬ ಕಾಯಿಲೆಗಳು ಬರ್ತಾಯಿದೆ. ಅದರಲ್ಲಿ ಮೇನ್ ಕಾಯಿಲೆ ಏನಂದರೆ ಈ ನೆಗಡಿ ಬರೋದು, ಗಂಟ್ಲಲ್ಲಿ ಕಫ ಸೇರ್ಕೊಳೋದು, ಸೌಂಡ್ ಬರುತ್ತೆ ಗರ್ಗರ್ ಅಂತ. ಹಕ್ಕಿ ಮೇವು ಎಲ್ಲ ಬಿಟ್ಬಿಡುತ್ತೆ. ಅದರಿಂದ ಅದಕ್ಕೆ ಏನು ಮಾಡಬೇಕಂತ ಹೇಳ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಯಾರಾನ ಅಕ್ಕಿಗೆ ಆ ಥರ ತೊಂದರೆ ಇದ್ದರೆ ಇವಾಗ ನಿಮ್ಮ ಸ್ಕ್ರೀನ್ ಮೇಲೆ 2 ಟ್ಯಾಬ್ಲೆಟ್ ಕಾಣಿಸ್ತಾ ಇದೆ. ಅಜಿಥ್ರೋಮೆಸಿನ್ ಮತ್ತು CPM ಅಂತ. ಅಜಿಥ್ರೋಮೆಸಿನ್ 500 mg ಮತ್ತು CPM 4 mg. ಈ ಅಜಿಥ್ರೋಮೆಸಿನ್ ಟ್ಯಾಬ್ಲೆಟ್ನ 1 ಟ್ಯಾಬ್ಲೆಟಲ್ಲಿ 4 ಭಾಗ ಮಾಡಿ ಮತ್ತು CPMಲ್ಲಿ 2 ಭಾಗ ಮಾಡಿ. ಅದರಲ್ಲಿ 4 ಭಾಗದಲ್ಲಿ 1 ಭಾಗ ಮತ್ತು CPMಲ್ಲಿ 1 ಭಾಗ ನೈಟಲ್ಲಿ ಅಕ್ಕಿ ಮೇವು ತಿಂದಾದ್ಮೇಲೆ, ಅಕ್ಕಿ ಏನಾರ ಮೇವು ತಿಂದಿಲ್ಲ ಅಂದರೆ ದಯವಿಟ್ಟು ಸ್ವಲ್ಪ ಮೇವು ಕೊಟ್ಟು ಆಮೇಲೆ 1 ಭಾಗ ಅಜಿಥ್ರೋಮೆಸಿನ್ನಲ್ಲಿ 4 ಭಾಗ ಮಾಡಿರ್ತೀರಲ್ಲ, ಅದರಲ್ಲಿ 1 ಭಾಗ ಹಾಕಿ ಮತ್ತು CPMಲ್ಲಿ 1 ಭಾಗ ಹಾಕಿ 2 ನೈಟ್ ಆ ಥರ ಮಾಡಿ ನೋಡಿ. ಆಮೇಲೆ ಟ್ಯಾಬ್ಲೆಟ್ ಕೊಟ್ಟಾದಮೇಲೆ ಸ್ವಲ್ಪ ಒಂದು 5 ml ಉಗುರು ಬೆಚ್ಚ ನೀರು, ಸ್ವಲ್ಪ ಬಿಸಿ ಇರುವಂಥ ನೀರು, ಉಗುರು ಬೆಚ್ಚ ನೀರು ಒಂದು 5 ml ಕೊಟ್ಬಿಡಿ. ಯಾರ್ದಾನ ಅಕ್ಕಿಗೆ ಆ ಥರ ತೊಂದರೆ ಇದ್ದರೆ ಹಾಕಿ ನೋಡಿ. ಕಮ್ಮಿ ಏನಾನ ಆದರೆ ದಯವಿಟ್ಟು ಕಾಮೆಂಟಲ್ಲಿ ತಿಳಿಸಿ ನಮ್ಮ ಅಕ್ಕಿಗೆ ಕಮ್ಮಿ ಆಗಿದೆ ಅಂತ. ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಥ್ಯಾಂಕ್ ಯು ಫ್ರೆಂಡ್ಸ್, ವಾಚ್ ಮಾಡಿದ್ದಕ್ಕೆ.